ಏನ್ ಹೇಳ್ತಿದ್ದೀರಾ ನೀವು? ದೃಷ್ಟಿ ಸಿಂಗಾಪುರ್ಗ? ಏನೇ ಇವಳು, ಅಪ್ಪ ಅಮ್ಮಂಗೆ ಮಕ್ಕಳು ಯಾರು ಅಂತ ಗುರುತಿಸೋದು ಕಷ್ಟ ಆಗ್ಬೋದು, ಅವ್ರ ಹೆಸರು ಹೇಳೋದು ತಪ್ಪಾಗ್ಬೋದು. ಇವ್ರಿಗಳು ನೋಡು, ಇವಳ ಹೆಸರು ಇವಳಿಗೆ ಗೊತ್ತಾಗ್ತಿಲ್ಲ. ದೃಷ್ಟಿ ನೀನು ಬೆಂಗಳೂರಿಗೆ, ದೀಪ್ತಿ ಅವಳು ಸಿಂಗಾಪುರ್ಗೆ. ಏನೋ ಗೊತ್ತಾಯ್ತಾ, ಇನ್ನೊಂದು ಸ್ವೀಟ್ ತಿಂತೀಯಾ? ಇನ್ನು ಒಂದು ನಿನ್ನ ಸಂತೋಷಕ್ಕೆ, ಇನ್ನೊಂದು ಅವಳ ಸಂತೋಷಕ್ಕೆ. ಇನ್ನು ನಿನ್ನೆ ನಿನಗೇನು ಶುಗರ್ರಾ? ತಿನ್ನು. ದೃಷ್ಟಿ ಚಿರು ಸಿಂಗಾಪುರ್ಗ. ಹ್ಞೂ ಕಣೆ, ಕಳೆದ ಸಾರ್ತಿ ಬಂದಾಗಲೇ ಸಿಂಗಾಪುರ್ಗೆ ಹೋಗೋದು ಅಂತ ಕತೆ ಹೇಳ್ತಿದ್ರಲ್ಲ. ಮದುವೆ ದಿನ ಗೊತ್ತಾದ್ಮೇಲೂ ಸಿಂಗಾಪುರ್ಗೆ ಹೋಗೋದು ಅಂತ ಮಾತು ಗೊತ್ತಾಯ್ತಲ್ವಾ? ಮದುವೆನೂ ಆಯಿತು, ಈಗ ಸಿಂಗಾಪುರ್ಗೂ ಹೊರಟಿದ್ದಾರೆ. ಒಟ್ಟಿಗೆ ಓದ್ತಾರೆ. ಇವನು ವಿಮಾನ ಓಡಿಸೋದು ಕಲ್ತ್ಕೋತಾನೆ, ಅವಳು ಪೇಷಂಟ್ ನೋಡ್ಕೋತಾಳೆ. ಒಟ್ಟಿಗೆ ಕೆಲಸ. ಮದುವೆ ಕನಸು ಗಡ್ಡಿ ಅಂತಾರಲ್ಲ, ಅವ್ರ ಮುಂದೆ ನಮ್ಮ ಮಗಳು ಅಳಿ ಅಂತಂದು ನಿಲ್ಲಿಸ್ಬೇಕು. ನೋಡಿ ಇದು ಹೆಂಗೆ ಅಂತ. ಏನು ಹಂಗಂತ ನೀನಿಗೇನು ಕಮ್ಮಿ ಇಲ್ಲ ಕಣೆ ದೃಷ್ಟಿ, ನೀನು ಗಟ್ಟಿನೇ. ಅಲ್ಲಾದ ದೀಪ್ತಿ ಜೊತೆಗೆ ಚಿರು ಇರ್ತಾನೆ. ನೀನು ಒಬ್ಳೆ ಐ ಎ ಎಸ್ ಮಾಡೋದಂದ್ರೆ ಸುಮ್ಮನೆನಾ? ಎಲ್ಲ ಒಬ್ಳೆ ನಿಭಾಯಿಸ್ತಿದೆಯಲ್ಲ. ಏನು ಅಪ್ಪ, ನಾನು ಪ್ಯಾಕಿಂಗ್ ಮಾಡ್ಕೋಬೇಕು, ಬರ್ತೀನಿ. ಇಲ್ಲ ಅತ್ತೆ, ಮೆಡಿಕಲ್ ಎಕ್ಸಾಮಿನೇಷನ್ ನಡೆದ್ರೆ ಖಂಡಿತ ಚಿರುಗ್ ವಿಷಯ ಗೊತ್ತಾಗುತ್ತೆ. ಹಾಗೇನು ಆಗಲ್ಲ, ನಿನ್ ಪಾಡಕ್ ಚಿಂತೆ ಬಿಟ್ಟು ಪ್ಯಾಕಿಂಗ್ ಮಾಡೋದನ್ನ ನೋಡು ದೀಪ್ತಿ. ಅತ್ತೆ, ಚಿರುಗೆ ಕಣ್ಣಿನ ಪ್ರಾಬ್ಲಮ್ ಮತ್ತೆ ಬಂದ್ರೆ ಅವ್ರಿಗೆ ಅನುಮಾನ ಬರುತ್ತೆ. ಏರ್ಪೋರ್ಟ್ಗೆ ಹೋಗೋವರೆಗೂ ಒಂದು ಚಿಂತೆ, ಸಿಂಗಾಪುರ್ಗೆ ಹೋದ್ಮೇಲೆ ಇನ್ನೊಂಥರ ಚಿಂತೆ. ನನಗೇನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನಾನೇನು ಚಿಂತೆ ಎಲ್ಲ ಬಿಟ್ಟು ಸುಮ್ಮನೆ ಇದ್ದೀನಿ ಅಂದ್ಕೊಂಡಿದ್ಯಾ? ನಿನಗಿಂತ 10 ಪಟ್ಟು ಚಿಂತೆ ಆಗ್ತಿದೆ ನನಗೂ. ಆದರೆ ನಾವು ಇಷ್ಟು ದಿನ ಧೈರ್ಯದಿಂದ ಇರೋದ್ರಿಂದನೇ ಚಿರುಗ್ ಇದುವರೆಗೂ ಅನುಮಾನ ಬಂದಿಲ್ಲ. ಕೊನೆ ಕ್ಷಣದಲ್ಲಿ ನಾವು ಹೆದರ್ಕೊಂಡು ಏನಾದರೂ ಎಡವಟ್ಟು ಮಾಡಿದ್ರೆ ಎಲ್ಲ ಕೆಲಸ ಕೆಡುತ್ತೆ. ದೇವ್ರನ್ನ ಬೇಡ್ಕೋ, ನಾವು ದೇವ್ರನ್ನ ನಂಬ್ಕೊಂಡು ಬಂದಿದ್ದೀವಿ. ಈ ವಿಷಯದಲ್ಲಿ ಅವನ ಕೈ ಬಿಡೋದಿಲ್ಲ, ಯಾಕಂದ್ರೆ ಅವನ ಮನಸ್ಸು ತುಂಬ ಶುದ್ಧ. ನಾಲ್ಕು ದಿನದಿಂದ ನಿದ್ದೆ ಇಲ್ಲ, ಯಾರ್ಯಾರಿಗೆ ಫೋನ್ ಮಾಡಿಬಿಟ್ಟು ಏನೇನು ಹೇಳಬೇಕೋ ಎಲ್ಲ ಮಾಡಿದ್ದೀನಿ. ಈ ಮನೇಲಿ ಗುಟ್ಟು ಅನ್ನೋದೇ ಇರಲಿಲ್ಲ. ಈ ಒಂದು ವಿಷಯದಲ್ಲಿ ಗುಟ್ಟು ಮಾಡಿಬಿಟ್ವಿ, ಬೇರೆ ದಾರಿನೇ ಇಲ್ಲ. ಖಂಡಿತ ಅಷ್ಟೊತ್ತಿಗೆ ಚಿರು ಆರೋಗ್ಯ ಸರಿ ಹೋಗೋದು, ಅವನ ಕನಸು ಈಡೇರೋದು ಇತ್ತಾನೇ ಮುಖ್ಯ. ಇದಕ್ಕೋಸ್ಕರ ತಾನೇ ನಾವು ಇದೆಲ್ಲ ಮಾಡ್ತಿರೋದು. ಮೊದಲು ಸಿಂಗಾಪುರ್ ಹೋಗಬೇಕು, 1 ತಿಂಗಳು ಟೈಮ್ ಇದೆ. ಅಷ್ಟರಲ್ಲಿ ಅಲ್ಲಿ ಯಾರು ಒಳ್ಳೆ ಡಾಕ್ಟರ್ ಅಂತ ನಾನು ವಿಚಾರಿಸ್ತೀನಿ. ಸಿಂಗಾಪುರ್ಗೆ ಹೋಗಿ ಅದು ಎಂತೆಂಥ ಕಾಯಿಲೆ ವಾಸಿ ಮಾಡ್ಕೊಂಡು ಬಂದಿರೋರಿದ್ದಾರೆ. ನೀನು ಡಾಕ್ಟರ್ ಅಲ್ವಾ, ನಿನಗೂ ಗೊತ್ತಿರತ್ತೆ ತಾನೇ ಚಿರು ಕನಸು ನನಸಾಗೋ ಹೊತ್ತು. ತುಂಬ ಖುಷಿಯಾಗಿದ್ದಾನೆ, ಅವನ ಖುಷೀಲಿ ನಿನ್ನ ಖುಷಿನ ಸೇರಿಸು. ದೇವ್ರಲ್ಲಿ ನಂಬಿಕೆ ಇಡು, ಅವನಿಗಿಂತ ದೊಡ್ಡ ಡಾಕ್ಟರ್ ಬೇರೆ ಯಾರೂ ಇಲ್ಲ. ಅಯ್ಯೋ, ಏಯ್, ನಿಂಗೆ ಲೈಫಲ್ಲಿ ಗೋಲ್ ಅನ್ನೋದಿಲ್ವಾ? ಬೇರೆ ದಾರಿನೂ ಇಲ್ಲ, ಗೋಲೂ ಇಲ್ಲ. ಅಟ್ಲೀಸ್ಟ್ ಏನಾದರೂ ಯೋಚನೆ ಮಾಡು, ಲೈಫಲ್ಲಿ ಉದ್ದಾರ ಆದರೂ. ಹೌದಾ, ಸರಿ, ಇವತ್ತಿಂದನೇ ಶುರು ಮಾಡ್ತೀನಿ. ನೀನು MBBS ಓದೋ, ನಾನು MD ಮಾಡ್ತೀನಿ. MDನಾ? ಅದ್ಯಾವುದು? ಮ್ಯಾರಿಂಗ್ ದೀಪ್ತಿ. ಅಂತೂ ಇಂದು ಪ್ರೀತಿ ಬಂದು ನಾನಾ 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 ನಾನಾ. ಅಯ್ಯೋ,
ನನ್ ತಂಟೆಗೆ ಬರ್ಬೇಡ ಅಂದ್ರೆ ನಾನು ಹಿಂದೆ ಬರ್ಬೇಡ ಅಂತ ಅರ್ಥ. ಅಂದ್ರಿಂದ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ, ಕರ್ಕೊಂಡು ಹೋಗ್ತಾ ಇದೀನಿ. ಕರ್ಕೊಂಡ ಎಲ್ಲಿಗೆ? ಬೆಂಗಳೂರಿಗೆ. ನಮ್ಮೂರು ಬೆಂಗಳೂರು. ಬೆಂಗಳೂರಿಗೆ ನೀನೇ ನನ್ನನ್ನ ಕರ್ಕೊಂಡು ಹೋಗ್ತಿಲ್ಲ, ನಾನು ಹೋಗ್ತಿದ್ರೆ ನೀನೇ ನನ್ನ ಹಿಂದೆ ಬರ್ತಿರೋದು. ನಾನ್ ನಿನ್ ಊರಿಗೆ ಬಂದಾಗ ನೀ ಹೋಗೋ ಮೂಡಲ್ಲಿ ಇರ್ಲಿಲ್ಲ, ಇವಾಗ ನೀನು ಹೋಗ್ತಾ ಇದೀಯಾ, ನಾನು ಕರ್ಕೊಂಡು ಹೋಗ್ತಾ ಇದೀನಿ. ಏಯ್, ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಥೂ, ಇದೆ ಆದ್ರೆ ಅದನ್ನ ಲವರ್ ಮುಂದೆ ತೋರ್ಸಕ್ಕಾಗತ್ತಾ? ಯಾವತ್ತೂ ಕಾಲ ಕೆಳಗಿರ್ಬೇಕಪ್ಪ. ಅಲ್ಲ, ನೀ ಊರಿಗೆ ವಾಪಸ್ ಬರದೇ ಇಲ್ವಾ? ನಾನು ಸತ್ರು ಬರೋದಿಲ್ಲ. ಅಯ್ಯಯ್ಯೋ, ವಾಪಸ್ ಬರಬೇಕಪ್ಪ. ನಮ್ಮ ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ಕರ್ಕೊಂಡು ಬರಬೇಕಪ್ಪ, ಒಳ್ಳೆ ಜಾಗ. ಬೆಂಗಳೂರಲ್ಲಿ ಆಟ ಆಡೋಕ್ಕೆ ಜಾಗ ಇಲ್ಲ, ಬರೀ ಬಿಲ್ಡಿಂಗ್ಸ್. ನಿನ್ಗಾಗ್ಲಿಂದ ಅದೇ ಹೇಳ್ತಿದ್ದೀನಿ, ಕಿವಿಲಿ ಅತ್ತಿ ಇಟ್ಕೊಂಡಿದ್ದೆ ಏನು, ಅದೇ ರಾಗ ಅದೇ ರೋಗ. ನೀ ನಿನ್ನ ಪರವಾಗಿ ಮಾತಾಡ್ತಿದ್ದೆ, ನಾನು ನನ್ನ ಪರವಾಗಿ ಮಾತಾಡ್ತಾ ಇದ್ದೀನಿ. ನಿನ್ನ ಬಾಯಿ ನಿನ್ನ ಮಾತು, ನನ್ನ ಬಾಯಿ ನನ್ನ ಮಾತು. ಬೇಗ ಬೇಗ ಆತ, ಹುಷಾರು ಹುಷಾರು ನೋಡಿ. ಓದಿಯ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿ ಅನ್ನೋ ತರ ನನ್ನಿಂದಾನೆ ಬಿದ್ದಿದ್ದಾನೆ. ಇಟ್ಕೋತೀನಿ ಅಂದ್ರೆ ಬೇಡ ಅಂತಾರೆ, ಏನ್ ಮಾಡೋದಪ್ಪ? ಪ್ರಪಂಚ ಹೀಗಿದೆ. ಸೊಳ್ಳೆ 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 ಅಲ್ಲ, ಫುಲ್ ಸೊಳ್ಳೆ. ಸಾರಿ ಅಜ್ಜಿ. ನಂದಂದ್ರೆ ಒಂದು ನಾಲ್ಕು ಬಟ್ಟೆ ಇರುತ್ತೆ, ಪ್ಯಾಕ್ ಮಾಡ್ಕೊಂಬಿಟ್ಟು. ನಿಂದು ಆಗಲ್ವಲ್ಲ ಅದು? ಅದು ಇಲ್ಲ ಇದು ಇಲ್ಲ.
ಬಟ್ಟೆ ಹಾಕ್ತಿದ್ದೆ ನೀನು ಯಾಕೆ? ಮನೇಲಿ ಏನಾದರೂ ರೆಸ್ಟ್ರಿಕ್ಷನ್ಸಾ? ಅಜ್ಜಿಯಿಂದ, ಅಮ್ಮಯಿಂದ, ವಿಜಯ ಅತ್ತೆಯಿಂದ ಅವರೆಲ್ಲ ಹಾಗೆಲ್ಲ ಏನೂ ಹೇಳಲ್ಲ ವೈಫಿ. ಹಾಗೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೆ ನೀನು. ಈಗಲೂ ಚೆನ್ನಾಗೇ ಕಾಣಿಸ್ತೀಯ. ಇನ್ಫ್ಯಾಕ್ಟ್ ಮುಂಚೆಗಿಂತ ಈಗ ಜಾಸ್ತಿ ಇಷ್ಟ ಆಗ್ತಿದ್ಯಾ? ನಾನು ಸಿಂಗಾಪುರ್ಗೆ ಹೇಗೆ ಹೊರಡೋದು ಅಂತ ಯೋಚನೆ ಮಾಡ್ತಿದ್ದೆ. ನಿಮ್ಮ ಕಣ್ಣು ಸಮಸ್ಯೆ ಏನಾದರೂ ಮತ್ತೆ ಶುರುವಾದರೆ ಏನು ಗತಿ? ನಿನ್ನ ಪಾರ್ಲರ್ ಓಡಾಟ ಎಲ್ಲ ಮುಗಿತಾ? ಇಲ್ಲ ಅಂದರೆ ಐಸ್ ಕ್ರೀಮ್ನ ಕರ್ಕೊಂಡು ಹೋಗು. ಏಕೆ ಪ್ಯಾಕ್ ಮಾಡ್ಕೊಳ್ಳೋ, ಸಿಂಗಾಪುರ್ಗೆ ಹೊರಡ್ತಿದ್ದೀವಿ ನಾವು. ಅಡುಗೆ ಮನೇಲಿರೋದು ಓಕೆ, ಬಟ್ ಯಾವಾಗಲೂ ನಾ ಇನ್ನೊಂದೇನು ಗೊತ್ತಾ, ಅಮ್ಮಂಗೆ ನೀನು ಅಡುಗೆ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತ ಇರುತ್ತೆ, ಬಟ್ ಸೊಸೆ ಕೆಲಸ ಮಾಡ್ತೀಯಳೆ ಅಂತ ಅವರು ಖುಷಿಯಾಗಿರ್ತಾರೆ ಅಷ್ಟೇ. ಈಗ ಬೇಗ ಪ್ಯಾಕ್ ಮಾಡ್ಕೋತೀಯ, ನಾನು ಫ್ರೆಶ್ ಆಗಿ ಬರಲಾ? ಬೇಗ ಪ್ಯಾಕ್ ಮಾಡ್ಕೋ. ನಿನಗೋಸ್ಕರ ಸಿಂಗಾಪುರ್ ಹೋಗೋವರೆಗೂ ಓಪನ್ ಮಾಡೋ ಹಾಗೆ ಸರ್ಪ್ರೈಸ್. ಬೇಕಾ ಬೇಡವಾ? ಹೀಗಿದೆ ಡ್ರೆಸ್ಸು, ಇದನ್ನ ನಾನು ಸಿಂಗಾಪುರ್ಗೆ ಹಾಕೊಂಡು ಹೋಗ್ಬೇಕಾ? Do-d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 o
ಟಾಯ್ಲೆಟ್ ಹಾಕ್ತೀನಿ ಅಮ್ಮ. ಹೋಗ್ತಾ ಇದ್ದೀನಮ್ಮ ದೂರದ ಸಿಂಗಾಪುರ್ಗೆ. ಅವತ್ತು ಪೈಲಟ್ ಆಗ್ಬೇಕು ಅನ್ನೋ ಕನಸಿನ ಬೀಜ ನೀನ್ ಬಿತ್ತದೆ. ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಕೌಂಟ್ ಡೌನ್ ಸ್ಟಾರ್ಟ್ಸ್. ಓನ್ಲಿ 2 ಡೇಸ್ ಟು ಗೋ. ಇಂಡಿಯಾಯಿಂದ ಸಿಂಗಾಪುರ್ಗೆ ಹಾರ್ತಿದ್ದೀನಿ. ಹಾರ್ತಾ ಹಾರ್ತಾ ನಿನ್ನ ನೋಡ್ಬೋದಮ್ಮ. ನಿನ್ನ ನೋಡ್ತಿದ್ದಾಗೆ ನನಗಾಗೋ ಸಂತೋಷ ಅಷ್ಟಿಷ್ಟಲ್ಲ. ವಿಮಾನದಲ್ಲಿ ಕುಂಡಾಡಬೇಕು ಅಂತ ಅನ್ಸುತ್ತೆ. ಇಷ್ಟು ಬೇಗ ಇಂಥ ಅಮೃತಗಳಿಗೆ ನನಗೆ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಮ್ಮ. ಲವ್ ಯು ಅಮ್ಮ. ಸರ್ ಸರ್ ಇರಿ ಸರ್, ನಾನು ನನ್ನ ದೀಪ್ಸಿನ ತಾಳಿ ಕಟ್ತಾ ಇದ್ದೀನಿ ಸರ್. ದೀಪ್ತಿ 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 ನನ್ನ ಹಿಂದೆ ಒಂದು ಹುಡುಗಿ ಕೂತಿನಲ್ಲ, ಎಲ್ಲಿ ಇಳಿದಳು ಅವಳು? ಅವರು ಒಂದು 6 ಕಿಲೋಮೀಟರ್ ಹಿಂದೆ ಹೇಳ್ಕೊಂಡ್ರು. ಸರ್ ಎಲ್ಲಿ ಸರ್, ಯಾವ ಊರು, ಇಲ್ಲಿಂದ ಎಷ್ಟು ಕಿಲೋಮೀಟರ್ ಸರ್, ಹೆಂಗ್ ಹೋಗ್ಬೇಕು ಸರ್, ಯಾವ ಬಸ್ಸು? ಅದೆಲ್ಲ ನಿಮಗೆ ಗೊತ್ತಿಲ್ಲ, ಹೋಗಿ ತಿಳ್ಕೊಳಪ್ಪ ಸರ್. ಒಂದು ನಿಮಿಷ ಸರ್, ಪ್ಲೀಸ್ ಸರ್, ಹೆಲ್ಪ್ ಮಾಡಿ ಸರ್. ಸರ್ ಹೊಸವಾಗ್ತಾ ಇದೆ, ಹೋಗ್ತಾ ದೀಪ್ತಿ. ನಿಮ್ಮ ದೇವ್ರ ಮನೆಯಲ್ಲಿ ಇಷ್ಟು ವರ್ಷದಲ್ಲಿ ಒಂದು ದಿವಸನೂ ಪೂಜೆ ತಪ್ಪಿದ್ದೇ ಇಲ್ಲ. ಅಜ್ಜಿ ಪೂಜೆ ಮಾಡ್ತಾರೆ, ಇಲ್ಲ ಅಂದ್ರೆ ಅತ್ತಿಗೆ ಪೂಜೆ ಮಾಡ್ತಾರೆ. ಅಜ್ಜಿ ಒಂದೊಂದ್ಸರಿ ಹುಷಾರಿಲ್ಲದೆ ಹಿಂಗೆ ಮಲ್ಕೊಂಡ್ಬಿಡ್ತಾರೆ, ಅಂಥ ಟೈಮಲ್ಲಿ ಅತ್ತಿಗೆ ಮಾಡ್ತಾರೆ. ಆದರೆ ಅತ್ತಿಗೆಗೂ ಒಂದೊಂದ್ಸಲಿ ತುಂಬ ಕೆಲಸ ಇರುತ್ತೆ, ಅಂಥ ಟೈಮಲ್ಲಿ ಡ್ಯೂಟಿ ನಂದು. ದೇವ್ರ ಪೂಜೆ ಅಂದರೆ ಹೂವಿನ ಅಲಂಕಾರ ಚೆನ್ನಾಗಿರಬೇಕು, ನೈವೇದ್ಯ ರೆಡಿ ಮಾಡಬೇಕು, ರಂಗೋಲಿ ಹಾಕಬೇಕು, ಮತ್ತು ಆರತಿ ಮಾಡಬೇಕು. ಮತ್ತೆ ನೋಡ್ತಿದ್ದೀನಿ, ನೆಮ್ಮದಿ ಸಿಗೋ ಜಾಗ ಇದು, ದೇವ್ರ ಕಾಪಾಡೋ ಜಾಗ ಇದು. ಯಾರಿಗೇನೇ ಕಷ್ಟ ಬಂದರೂ ಎಲ್ಲರೂ ಇಲ್ಲಿಗೆ ಬರ್ತಾರೆ ತಾನೆ. ದೀಪ್ತಿ ಈ ರೀತಿ ಪೂಜೆ ಮಾಡ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.